टीके हल्लिया पंप हाउस बड़ी भीमेश्वर नदी अति हेच्चू नीरु उक्की हरिदु पंप हाउस ओळगडे नुग्गि भाळष्टु हानिगळन्नु माडिदे। मेलिन केलवु केरेगळु ब्रीच आगिद कारणदिंद केरे नीरु मळे नीरु एल्लवू सेरि 75 वर्ष बरदिरष्टु मळे नीरु ई ओंदु नदियल्लि बंदिदे। ई नदिय हैयेस्ट फ्लड लेवल ऐनु मार्क माडिद्दारे अंदरे हैयेस्ट बरबहुदु अंत ऐनु क्याल्कुलेशन माडिद्दारे अदर मेले 1.5 मीटर बंदिदे। ನೀವು ಅರ್ಥ ಮಾಡ್ಕೊಳ್ಳಿ, ಹೈಯೆಸ್ಟ್ ಫ್ಲಡ್ ಲೆವೆಲ್ ಅಂದ್ರೆ ಅಪರೂಪದ ಬರೋದೇ ಇಲ್ಲ, ಅದರ ಮೇಲೆ 1.5 ಮೀಟರ್ ಬಂದಿದೆ ಅಂತಂದ್ರೆ ಎಷ್ಟು ದೊಡ್ಡ ಪ್ರಮಾಣದ ನೀರು ಬಂದಿದೆ, ಮಳೆ ಬಂದಿದೆ ಅನ್ನೋದು ಅರ್ಥ ಆಗ್ತದೆ। ಹೀಗಾಗಿ ಅಲ್ಲಿಂದ ನೀರು ಎರಡು ಪಂಪ್ ಹೌಸ್ ಅಲ್ಲಿ ನುಗ್ಗಿದೆ। ಒಟ್ಟು ಈ ಒಂದು ಟಿಕೆಹಳ್ಳಿಯಲ್ಲಿ 1450 ಕೆಪಾಸಿಟಿ ಇರ ಪಂಪ್ ಗಳಿದೆ, ಎಚ್ ಪಿ ಪಂಪ್ ಗಳಿದೆ। ಅದರಲ್ಲಿ ಎರಡು ಪಂಪ್ ಹೌಸ್ಗಳಿಗೆ ನುಗ್ಗಿದೆ, ಒಂದು ಸ್ಟೇಜ್ 4 ಫೇಸ್ 2 ಆಗಲೇ ಹೋಗಿದ್ರು, ಅದು ಮತ್ತೆ ಇದು ಸ್ಟೇಜ್ 3 ಈ ಎರಡರಲ್ಲಿ ಅದರಲ್ಲಿ 550 MLD ಪಂಪ್ ಮಾಡುವಷ್ಟು ಕೆಪಾಸಿಟಿ ಇರುವಂಥ ಪಂಪ್ಗಳಿದೆ। ಇಲ್ಲಿ 330 MLD ಪಂಪ್ ಮಾಡುವಂಥ ಕೆಪಾಸಿಟಿ ಇದೆ। ಈಗಾಗಲೇ ಇನ್ನು 550 ಎರಡು ಪಂಪ್ ಹೌಸ್ಗಳು ಈಗಾಗಲೇ ಕೆಲಸ ಮಾಡ್ತಾ ಇದೆ, ನೀರು ಕೂಡ ಬೆಂಗಳೂರು ಸರಬರಾಜು ಆಗ್ತಾ ಇದೆ। ಹೀಗಾಗಿ ಬಹಳಷ್ಟು ಬೆಂಗಳೂರಿನ ಪ್ರದೇಶಕ್ಕೆ 500 ML ನೀರನ್ನು ನಾವು ಒದಗಿಸೋಕ್ಕೆ ಈಗಲೂ ಕಂಟಿನ್ಯೂಸ್ ನಡೀತಾ ಇದೆ, ಏನು ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ। ಈಗ ಇವೆರಡು ಪಂಪ್ ಹೌಸ್ಗಳನ್ನು ನಿನ್ನೆ ಎಲ್ಲ ನಮ್ಮ ಅಧಿಕಾರಿಗಳು ಬಂದು ವ್ಯವಸ್ಥೆಗಳನ್ನು ಮಾಡಿ ಬೆಳಗ್ಗೆ ನಮ್ಮ UD ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲ ಇಂಜಿನಿಯರ್ ಸಮೇತ ಬಂದಿದ್ದಾರೆ, ನಮ್ಮ ಜೈರಾಮ್ MD ಚೇರ್ಮನ್ BWSSP ಅವರು ಕೂಡ ಅರ್ಲಿ ಮಾರ್ನಿಂಗಲ್ಲೇ ಬಂದು ನಿಂತುಕೊಂಡು ನೀರನ್ನು ಹೊರಗಡೆ ಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ। ಆ ಸ್ಟೇಜ್ 4 ಸುಮಾರು 12 ನೀರನ್ನು ಈಗಾಗಲೇ ತೆಗೆದಿದ್ದಾರೆ, ಇನ್ನೊಂದು 11 ಅಡಿ ಅಷ್ಟು ನೀರಿದೆ, ರಾತ್ರಿಯವರೆಗೆ ಮಧ್ಯರಾತ್ರಿ ಅಥವಾ ನಾಳೆ ಬೆಳಗ್ಗೆ ತೆಗಿತಾರೆ, ನಾಳೆ ಸಾಯಂಕಾಲ ಒಳಗಡೆನೆ ಆ ಪಂಪ್ ಹೌಸು ಕೂಡ ತಯಾರಾಗುತ್ತೆ। ಈ ಮಧ್ಯೆ ಇದು ಈಗಾಗಲೇ ನೀರು ಸಂಪೂರ್ಣವಾಗಿ ತೆಗೆದಿದ್ದಾರೆ, ಈ ಪಂಪು ಮೋಟ್ರ್ಗಳನ್ನು ಸಂಪೂರ್ಣವಾಗಿ ಡ್ರೈವ್ ಮಾಡಿ ಅವುಗಳನ್ನು ಎಲ್ಲ ಚೆಕ್ ಮಾಡಿ ಆಮೇಲೆ ನಮ್ಮ ಪ್ಯಾನೆಲ್ ಬೋರ್ಡ್ಗಳನ್ನೆಲ್ಲ ಚೆಕ್ ಮಾಡಿ ನಾಳೆ ಸಾಯಂಕಾಲ ಒಳಗಡೆ ಇಲ್ಲಿಂದ 330 ML ನೀರನ್ನು ಪಂಪ್ ಮಾಡೋದಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನು ಅವರು ತೆಗೆದುಕೊಳ್ತಾರೆ।